ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ವೀರು ಕನ್ನಡ ಚಾನಲ್ಗೆ. ನಾನಿವತ್ತು ನಿಮಗೆ ವಾಷಿಂಗ್ ಮಿಷಿನ್ನ ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು, ಎಷ್ಟು ವಾಶ್ ಆದಮೇಲೆ ಕ್ಲೀನ್ ಮಾಡ್ಕೋಬೇಕಂತ ಹೇಳ್ತೀನಿ. ಪ್ರತಿಯೊಂದು ವಾಶ್ ಆದಮೇಲೂ ನೀವು ವಾಷಿಂಗ್ ಮಿಷಿನ್ನ ಕ್ಲೀನ್ ಮಾಡಿಕೊಂಡ್ರೆ ವಾಷಿಂಗ್ ಮಿಷಿನ್ ಕಂಡೀಷನ್ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಹೇಳ್ತಾರೆ ವಾಷಿಂಗ್ ಮಿಷಿನ್ದು ಈ ರಿಬ್ಬನ್ ಕಟ್ ಆಯಿತು, ನಿಮಗೆ ಕಾಣ್ತಾ ಇದೆಯಲ್ಲ ಈ ರಿಬ್ಬನ್ ಕಟ್ ಆಯಿತು ಅಂತ. ಸೊ ಇದನ್ನು ನಾವು ಡಿಸ್ಕೇಲ್ ಮಾಡಬೇಕು. 3 ಮಂತ್ಸ್ಗೆ ಒಂದ್ಸಲಿ ನಾವು ಟಬ್ ಕ್ಲೀನ್ ಡಿಸ್ಕೇಲ್ ಪೌಡರ್ ಹಾಕಿ ಟಬ್ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ತುಂಬ ಚೆನ್ನಾಗಿ ಸ್ಮೂತ್ ವರ್ಕಿಂಗ್ ಇರುತ್ತೆ. ಮತ್ತು ಇದು ಅಷ್ಟೇ, ನಾವು ಇದನ್ನು ಬಂದುಬಿಟ್ಟು ಇಲ್ಲಿ ಕೆಳಗಡೆ ನೋಡಿ ನೀರು ಫ್ಲಶ್ ಆಗೋ ಪ್ಲೇಸಲ್ಲಿ ಬಂದು ವಾಶ್ ಇದು ಒರೆಸ್ಕೊತಾ ಇರಬೇಕು. ಆವಾಗವಾಗ ಮೇಲೆ ಸುತ್ತಲೂ ಒರೆಸ್ಕೊಂಡು ನೆಕ್ಸ್ಟು ಇನ್ನೊಂದು ಪಾರ್ಟು ಇದ್ರ ನೀರು ಇನ್ನು ಒಗೆದ ಮೇಲೆ ಸ್ವಲ್ಪ ನೀರು ಸ್ಟೋರ್ ಆಗಿರುತ್ತೆ ಕೆಳಗಡೆ ಅಂದರೆ ಈ ಜಾಗದಲ್ಲಿ ಸ್ಟೋರ್ ಆಗಿರುತ್ತೆ. ಇದರಲ್ಲಿ ನಾನು ಆಲ್ರೆಡಿ ಪೈಪಿನ ನೀರೆಲ್ಲ ತೆಗೆದುಬಿಟ್ಟಿದ್ದೀನಿ. ನೋಡಿ ಇಷ್ಟು ನೀರು ಬಂದಿದೆ, ಹತ್ತಿರ 1/4 ಲೀಟ್ರಷ್ಟು ನೀರು ಬಂದಿದೆ. ನೆಕ್ಸ್ಟ್ ಇದರೊಳಗೂ ಕೂಡ ನೀರಿರುತ್ತೆ. ಇಲ್ಲಿ ನಿಮಗೆ ಕಾಯಿನ್ಸು ಅಥವಾ ಕೂದಲು ಏನಾದ್ರು ಇರುತ್ತೆ. ಇದನ್ನು ನಾವು ಹಲ್ಲುಜ್ಜೋ ಬ್ರಷ್ ಇದೆಯಲ್ಲ ಅದನ್ನು ತೊಗೊಂಡು ನೀಟಾಗಿ ಈ ಥರ ಉಜ್ಜೋದ್ರಿಂದ ಕೂಡ ಇದು ಫುಲ್ ನೀಟಾಗಿರುತ್ತೆ. ಮತ್ತು ಇದು ವಾಸನೆ ಬರುತ್ತೆ ಫ್ರೆಂಡ್ಸ್. ನೀವು ತೆಗಿಬೇಕು ತಿಂಗಳಿಗೆ ಒಂದ್ಸಲಿ 2-3 ಟೈಮ್ಸ್ ಆದರೂ ನೀವು ಇದನ್ನು ವಾಶ್ ಮಾಡ್ಕೊಳ್ಳೇಬೇಕು. ಇಲ್ಲಾಂದರೆ ಈಗ ಸಾಲ್ಟ್ ವಾಟ್ರ್ ಎಲ್ಲ ಕಡೆ ಇರೋದ್ರಿಂದ ನಿಮಗೆ ಸ್ಮೆಲ್ ಬರುತ್ತೆ. ಆವಾಗ ನಿಮಗೆ ಸರ್ವಿಸಿಗೆ ಕರಿಬೇಕು, ಯಾಕೋ ಸ್ಮೆಲ್ ಬರ್ತಿದೆ ಅಂತ ಅಂದ್ಕೊತೀರಾ. ಆಗ ಮತ್ತೆ ಸರ್ವಿಸವ್ರು ಬರ್ತಾರೆ, ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಇದನ್ನು ನಾವು ಮನೇಲೇ ಈಸಿಯಾಗಿ ನಮ್ಮದು ಒಂದೊಂದು ವಾಶ್ ಆಗಿದ ತಕ್ಷಣ ನಾವು ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮೇಂಟೆನೆನ್ಸ್ ಕೂಡ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನೋಡಿ ಇರೋಂಥ ಮುಚ್ಚಳ ತೆಗೆದ್ರೂ ಕೂಡ ಇಲ್ಲಿ ಸ್ವಲ್ಪ ನೀರು ಬಂದಿದೆ, ನಿಮ್ಗೆ ತೋರಿಸ್ತೀನಿ ನೋಡಿ. ಇಷ್ಟು ನೀರು ಬಂದಿದೆ. ಇದನ್ನು ತೆಗೆದಿಟ್ಕೊಂಡು ಮತ್ತು ಒಂದು ಡ್ರೈ ಬಟ್ಟೆ ತೊಗೊಂಡು ನಾವು ಅವಾಗವಾಗ ಇದನ್ನು ಒರೆಸ್ಕೊತಾ ಇರಬೇಕು. ಅವಾಗ ಸ್ಮೆಲ್ ಬರೋದಿಲ್ಲ, ವಾಷಿಂಗ್ ಮಿಷಿನ್ನು ಚೆನ್ನಾಗಿರುತ್ತೆ. ನೀವು ಬೇಕಾದರೆ 1 ತಿಂಗಳು 2 ತಿಂಗಳು ಬಿಟ್ಬಿಟ್ಟು ಇದನ್ನು ತೆಗೀರಿ, ಫುಲ್ಲು ಬ್ಲ್ಯಾಕ್ ಆಗಿರುತ್ತೆ, ಕಸ ಕಟ್ಕೊಂಡಿರುತ್ತೆ. ಬೇಗ ಸರ್ವಿಸ್ ಅವ್ರಿಗೆ ಕಾಲ್ ಮಾಡಬೇಕು ಅಂತ ಅನ್ನಿಸ್ಬಿಡುತ್ತೆ ನಮಗೆ, ಆ ಥರ ಇರುತ್ತೆ. ತುಂಬ ಅಂದರೆ ತುಂಬ ಬ್ಯಾಡ್ ಸ್ಮೆಲ್ ಬರುತ್ತೆ, ಬಿಕಾಸ್ ಆಫ್ ಸಾಲ್ಟ್ ವಾಟ್ರ್ ಅಂತಲೂ ಹೇಳ್ಬೋದು. ಈ ಬ್ಯಾಂಗ್ಳೂರಲ್ಲೆಲ್ಲ ಸಾಲ್ಟ್ ವಾಟ್ರ್ ಇರೋದ್ರಿಂದ ಇದು ಸ್ಮೆಲ್ ಕಂಪಲ್ಸರಿ ಬರುತ್ತೆ. ಇದಕ್ಕೋಸ್ಕರ ಸರ್ವಿಸಿಗೆ ನಾವು ಏನಿಲ್ಲ ಅಂದರೂ 800-1000 ಈ ಥರ ಚಾರ್ಜ್ ಮಾಡ್ತಾರೆ. ನಾವು ಈಸಿಯಾಗಿ ಮನಿ ಸೇವ್ ಮಾಡಬೇಕಂದ್ರೆ ಎವ್ರಿ ವಾಶ್ ನಾವು ಇದನ್ನು ರಿಮೂವ್ ಮಾಡಿಕೊಂಡು ವಾಟರ್ ತೆಗೆದು ಇದನ್ನು ಡ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು 1/2 ಅವರ್ 1 ಅವರ್ ಈ ಥರ ಒರೆಸಿ ಬಿಟ್ಬಿಡಬೇಕು. ಆಮೇಲೆ ನಾವು ಇದನ್ನು ನಿಬ್ಬು ಕ್ಲೋಸ್ ಮಾಡ್ಕೋಬೋದು. ಇದು ಕೂಡ ಅಷ್ಟೇ, ನಾವು ವಾಶ್ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ನಮ್ಮ ಮಿಷಿನ್ ಬಂದು ಇದು 8 kg ಮಿಷಿನ್. 8 kg ಅಂದ ತಕ್ಷಣ 8 kg ಬಟ್ಟೆನೇ ಇಡಿಸುತ್ತೆ ಅಂತಲ್ಲ, ಇದು ನೆಂದ ಮೇಲೆ ಅದು ಕೆಪಾಸಿಟಿ ಗೊತ್ತಾಗುತ್ತೆ ಅದಕ್ಕೆ ಎಷ್ಟು ಅಂತ. ನಾವು ಬಟ್ಟೆ ಹಾಕುವಾಗ್ಲೂ ಇಲ್ಲಿ ಬಟ್ಟೆ ಎಲ್ಲ ಹಾಕಿದ್ಮೇಲೆ ಇಷ್ಟು ಮುಷ್ಟಿಯಷ್ಟು ಜಾಗನ ನಾವು ಬಿಡಬೇಕಾಗುತ್ತೆ. ಆಗ ಬಿಟ್ಟಾಗ ನಮಗೆ ಬಟ್ಟೆ ನೀಟಾಗಿ ಕ್ಲೀನ್ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ಲಾಗಿ ನಾವು ವಾಷಿಂಗ್ ಮಿಷಿನ್ನ ನಾವು ಮೇಂಟೈನ್ ಮಾಡ್ಬೋದು. ಮತ್ತು ಇದು ನಾನು 6 ಇಯರ್ಸ್ ಆಯಿತು, ಯಾವ ಒಂದು ಕಂಪ್ಲೇಂಟ್ ಬಂದಿಲ್ಲ ಇದುವರೆಗೂ. ತುಂಬ ಚೆನ್ನಾಗಿದೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.